Mukam karoti bhajanam angam langhayate girim yat kripatamaham vande paramananda matavam Shri Vidyam Jagatam Dhatrim Sargasthiti Rayeshwarim Namami Lalitam Nityam Bhaktanam Ishtadayinim Shruti Smruti Purananam Alayam Karunalayam Namami Bhagavat Pada Shankaram Loka Shankaram Arnedhyayadalli Arjuna Prashne Kelidanna ನಾವು ಈ ಹಿಂದಿನ ಪ್ರವಚನದಲ್ಲಿ ಕೇಳಿದ್ವಿ. ಮನಸ್ಸು ಬಹಳ ಚಂಚಲ, ಇದನ್ನು ಅನುಗ್ರಹಿಸುವುದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಆಗಿತ್ತು. ಅದಕ್ಕೆ ಭಗವಂತ ಅಭ್ಯಾಸ ಏನು ತು ಕೌಂತೆಯ ವೈರಾಗ್ಯೇನ ಚ ಗೃಹ್ಯತೆ ಎಂಬ ಉತ್ತರವನ್ನು ಕೊಟ್ಟಿದ್ದಾನೆ. ಈ ಅಭ್ಯಾಸ ಮತ್ತು ವೈರಾಗ್ಯಗಳ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರಣೆ ಅಗತ್ಯ ಇದೆ ಅಂತ ನಾವು ಹೇಳ್ಕೊಂಡಿದ್ವಿ. ಅಭ್ಯಾಸ ಅಂತಂದರೆ ಮತ್ತೆ ಮತ್ತೆ ಮಾಡೋದು ಅಂತ ಅರ್ಥ. ಅಂದರೆ ಮತ್ತೆ ಮತ್ತೆ ಪ್ರಯತ್ನ ಮಾಡುವುದು. ಮತ್ತೆ ಮತ್ತೆ ಪ್ರಯತ್ನ ಮಾಡುವಾಗ ಉತ್ಸಾಹ ಕಳ್ಕೊಳ್ಬಾರ್ದು. ಅದರಿಂದ ಉತ್ಸಾಹಪೂರ್ವಕವಾಗಿ ಮತ್ತೆ ಮತ್ತೆ ಪ್ರಯತ್ನ ಮಾಡುವುದು ಅಂತ ಅರ್ಥ. ಯಾತಕ್ಕೋಸ್ಕರ ಪ್ರಯತ್ನ ಮಾಡೋದು? ಮನಸ್ಸನ್ನು ನಿಲ್ಲಿಸುವುದಕ್ಕೆ. ತತ್ರ ಸ್ಥಿತವು ಯತ್ನೋಭ್ಯಾಸ, ಮನಸ್ಸನ್ನು ಸ್ಥಿತಿ ಮಾಡುವುದಕ್ಕೆ ಅಂದರೆ ಏಕಾಗ್ರತೆಗೊಳಿಸೋದಕ್ಕೋಸ್ಕರ ಪ್ರಯತ್ನ ಮಾಡುವುದೇನಿದೆಯಲ್ಲ ಅದನ್ನು ಮತ್ತೆ ಮತ್ತೆ ಮಾಡಬೇಕಾಗ್ತದೆ. ತಾನು ನಿರೀಕ್ಷೆ ಮಾಡಿದಷ್ಟು ಫಲ ಸಿಕ್ಕಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬಾರ್ದು, ನಿರುತ್ಸಾಹ ಮಾಡ್ಕೊಳ್ಬಾರ್ದು. ಪ್ರಯತ್ನಪೂರ್ವಕವಾಗಿ ಉತ್ಸಾಹ ತುಂಬಿಕೊಂಡು ಮತ್ತೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಹೀಗಾಗಿ ಮತ್ತೆ ಮತ್ತೆ ಪ್ರಯತ್ನ ಮಾಡುವುದು ಅಭ್ಯಾಸ ಶಬ್ದಕ್ಕೆ ಅರ್ಥ. ವೈರಾಗ್ಯ ಅನ್ನೋ ಶಬ್ದಕ್ಕೆ ಏನರ್ಥ ಅಂದರೆ ಪ್ರಾಪಂಚಿಕ ಭೋಗ್ಯ ವಿಷಯಗಳ ಕಡೆ ಮನಸ್ಸು ಹೋಗದೆ ಇರುವಾಗ ನೋಡ್ಕೊಳ್ಬೇಕು. ಪ್ರಾಪಂಚಿಕ ಭೋಗ್ಯ ವಿಷಯಗಳು ಸೆಳೀತವೆ, ಅವುಗಳ ಭೋಗದ ಸಂಸ್ಕಾರಗಳು ಮನಸ್ಸಿನೊಳಗೆ ಇರೋಣದರಿಂದ ಅವು ಮತ್ತೆ ಮತ್ತೆ ನೆನಪಿಗೆ ಬರುತ್ತವೆ ಅಥವಾ ಸೆಳೀತವೆ. ಆಗ ವೈರಾಗ್ಯದ ಮೂಲಕ ಅದನ್ನು ಪಕ್ಕಕ್ಕೆ ಇಡಬೇಕು. ವೈರಾಗ್ಯ ಅಂದರೆ ವಿಷಯಗಳ ದೋಷ ದರ್ಶನ, ಆ ವಿಷಯ ಸುಖದ ಒಳಗೆ ದೋಷಗಳು ಅನೇಕ ಇದ್ದಾವೆ. ಅವು ಇಂದ್ರಿಯ ಶರೀರಗಳ ತೇಜಸ್ಸನ್ನು ಕ್ಷೀಣಿಸುವಾಗ ಮಾಡ್ತವೆ, ಅವುಗಳಿಗೆ ಮಿತಿ ಇದೆ, ಒಂದು ಕ್ಷಣ ಒಂದು ಕೆಲವು ಕ್ಷಣ ಮಾತ್ರ ಅದೇ ಇರ್ತದೆ. ಅತಿಯಾಗಿ ಅದನ್ನು ಅನುಭವಿಸುವುದರಿಂದ ಶರೀರದ ಆರೋಗ್ಯ ಹಾಳಾಗ್ತದೆ. ಹೀಗೆ ಇವೆಲ್ಲ ಅದರ ದೋಷಗಳಿದ್ದಾವೆ. ಈ ದೋಷಗಳನ್ನು ಚಿಂತನೆ ಮಾಡುವ ಮೂಲಕ ಆ ವಿಷಯಗಳ ಕಡೆ ಹೋಗ್ತಾ ಇರೋ ಮನಸ್ಸನ್ನು ತಡೆಯಬೇಕು ಮತ್ತು ಅಭ್ಯಾಸದ ಕಡೆ ಮನಸ್ಸು ಮತ್ತು ಹಾಗೆ ಮಾಡಬೇಕು. ಇವೆರಡೂ ಅಗತ್ಯ ಇದೆ. ಶ್ರೇಯಸ್ಸಿನ ಮಾರ್ಗದಲ್ಲಿ ಹೋಗಲಿಕ್ಕೆ ಯತ್ನಪೂರ್ವಕವಾಗಿ ಉತ್ಸಾಹಪೂರ್ವಕವಾಗಿ ಅಭ್ಯಾಸ. ಶ್ರೇಯಸ್ಸಿಗೆ ವಿರುದ್ಧವಾದ ಮಾರ್ಗ ಭೋಗ್ಯ ವಸ್ತುಗಳ ಸ್ಮರಣೆ ಅಂತಂದರೆ ಶ್ರೇಯಸ್ಸಿಗೆ ವಿರುದ್ಧವಾದ ಮಾರ್ಗ. ಆ ಕಡೆ ಹೋಗದೆ ಇರೋ ತಡಿಬೇಕು, ಈ ಕಡೆ ಹೋಗುವಂಗೆ ಮಾಡಬೇಕು, ಆ ಕಡೆ ಹೋಗಿದಾಗ ಇರುವಂಗೆ ತಡಿಬೇಕು. ಅದಕ್ಕೆ ವೈರಾಗ್ಯ. ವಿಷಯಗಳ ಕಡೆ ಸೆಲೆಕ್ಟ್ ಕೊಡದಾಗ ಒಳಗಾಗದೆ ಇರೋಂಗೆ ಮಾಡ್ಕೋಬೇಕು, ಅದಕ್ಕೆ ವೈರಾಗ್ಯ ಅನ್ನುವಂಥದ್ದು ಉಪಾಯ. ಯೋಗ ಸೂತ್ರದಲ್ಲಿ ಒಂದು ಕಡೆ ಈ ವಿಷಯ ಕೊಂಚ ಪ್ರಶ್ನೆ ಬಂದಿದೆ. ಎರಡೆರಡು ಸಾಧನ ಯಾಕೆ ಹೇಳ್ತೀರಿ, ಒಂದೇ ಸಾಧನ ಸಾಕಾಗೋದಿಲ್ಲ, ಅಭ್ಯಾಸ ಒಂದೇ ಸಾಕಾಗೋದಿಲ್ವೇ? ಅವಾಗ ಅಲ್ಲಿ ಉತ್ತರ ಕೊಡ್ತಾರೆ, ಈ ಮನಸ್ಸೆಂಬ ನದಿ ಎರಡೂ ಕಡೆ ಹರಿತದೆ. ಅಂದರೆ ತನ್ನ ಕಲ್ಯಾಣವನ್ನು ಉಂಟು ಮಾಡುವ ಕಡೆ ಹರಿಯುವ ಸಾಮರ್ಥ್ಯ ಇದಕ್ಕೆ, ತನ್ನ ಅಧಃಪತನ ಆಗುವ ಕಡೆ ಹರಿಯುವ ಸಾಮರ್ಥ್ಯವೂ ಇದೆ. ಈ ಮನಸ್ಸಿಗೆ ಎರಡೂ ಸಾಮರ್ಥ್ಯ ಇದೆ. ಅಲ್ಲಿ ಆ ತನ್ನ ಅಧಃಪತನ ಕಡೆ ಹರಿಯುವ ಸಾಮರ್ಥ್ಯ ಏನಿದೆ ಅದನ್ನು ತಡೀಬೇಕು, ಮತ್ತು ಕಲ್ಯಾಣದ ಕಡೆ ಹರಿಯುವ ಕಡೆ ಅದಕ್ಕೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು. ಅದಕ್ಕೆ ಎರಡೂ ಸಾಧನಗಳು ಬೇಕಾಗ್ತವೆ. ಬರೀ ಅಭ್ಯಾಸ ಒಂದೇ ಇದ್ದರೆ ಸಾಕಾಗುವುದಿಲ್ಲ, ವೈರಾಗ್ಯ ಬೇಕೇ ಬೇಕು ಅನ್ನೋದನ್ನು ಪ್ರತಿಪಾದನೆ ಮಾಡ್ತಾರೆ.
ಎಲ್ಲ ಯೋಗ ಶಾಸ್ತ್ರಗಳು ಕೂಡ ಈ ಅಭ್ಯಾಸ ವೈರಾಗಗಳಿಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾವೆ. ತುಂಬ ತೀವ್ರವಾದ ವೈರಾಗ್ಯ ಸನ್ಯಾಸಗಳಿಗೆ ಇರ್ತಕ್ಕಂಥದ್ದು ಅದು ಗೃಹಸ್ಥರಿಗೆ ಇರುವಂತಹದ್ದು ಅಲ್ಲ, ಅಗತ್ಯವೂ ಇಲ್ಲ. ಆದರೆ ಕನಿಷ್ಠ ಪಕ್ಷ ಈ ಚಿಂತನೆ ಇರಬೇಕು. ಅಂತಂದರೆ ವಿಷಯಗಳ ಭೋಗ ಏನಿದೆ ಅದು ಶಾಶ್ವತ ಅಲ್ವೇ ಅಲ್ಲ, ಅವುಗಳಿಂದ ಅನೇಕ ದುಷ್ಪರಿಣಾಮಗಳಿದ್ದಾವೆ. ಅದರಿಂದ ಅವುಗಳ ಕಡೆ ನಾವು ಹೋಗಲೇಬಾರದು. ಗೃಹಸ್ಥನ ಕರ್ತವ್ಯವಾಗಿ ಕೆಲವು ಭಾಗ ಮಾಡಿಬಿಟ್ರೆ ಆಮೇಲೆ ಮುಗಿಸ್ಕೊಡ್ಬೇಕು ಅದನ್ನು, ಆ ಕಡೆ ಹೋಗ್ಬಾರ್ದು. ಆ ರೀತಿಯಲ್ಲಿ ವಿಷಯಗಳ ಸೆಳೆತಕ್ಕೊಂದು ಮಿತಿ ಹಾಕ್ಕೊಂಡ್ರೆ ಮಾತ್ರವೇ ಯೋಗಾಭ್ಯಾಸವನ್ನು ಸಾಧ್ಯ ಆಗ್ತದೆ. ಅದಕ್ಕೆ ಮಿತಿ ಹಾಕ್ಲಿಕ್ಕೆ ಗೊತ್ತಾಗದು ಹೋಯಿತು ಅಂತಂದರೆ ಅಭ್ಯಾಸ ಎಷ್ಟು ಮಾಡಿದ್ರೂ ಫಲ ಕೊಡುವುದಿಲ್ಲ. ಇವೆರಡೂ ಕೂಡ ಅಗತ್ಯ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಸಂಯತಾತ್ಮನ ಯೋಗ ದುಷ್ಟ್ರಾಪ ಇತಿ ಮೇ ಮತಿ ವಶ್ಯಾತ್ಮನಾತು ಯಥತಾ ಶಕ್ಯೋ ವಾಪ್ತು ಉಪಾಯತಃ. ಯಾರಿಗೆ ತನ್ನ ಮನಸ್ಸಿನ ಮೇಲೆ ಈ ಅಭ್ಯಾಸ ವೇದಾಂಗಗಳ ಮೂಲಕ ಹಿಡಿತ ಬರಲಿಲ್ವೋ ಅಂಥವನತ್ತರೆ ಯೋಗವನ್ನು ಸಾಧನೆ ಮಾಡಲಿಕ್ಕಾಗೋದಿಲ್ಲ, ಯೋಗದ ಗುರಿಯನ್ನು ಮುಟ್ಲಿಕ್ಕಾಗೋದಿಲ್ಲ ಅವನಿಗೆ, ಅಥವಾ ಯೋಗದ ಒಂದು ಸರಿಯಾದ ಸ್ಥಿತಿಯನ್ನು ಪಡೆಯಲಿಕ್ಕಾಗೋದಿಲ್ಲ ಅವನಿಗೆ. ಆದರೆ ಯಾರು ಮನಸ್ಸನ್ನು ತನ್ನ ವಶದಲ್ಲಿಟ್ಕೊಂಡಿದ್ದಾನೆ ಮತ್ತು ಪ್ರಯತ್ನಶೀಲನಾಗಿದ್ದಾನೆ ಅವನಿಗೆ ಉಪಾಯಗಳ ಮೂಲಕ ಈ ಯೋಗವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ, ಯೋಗದ ಫಲವನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯ. ಉಪಾಯಗಳು ಅಂದರೆ ಅಭ್ಯಾಸ ಮತ್ತು ವೈರಾಗ್ಯಗಳೇ ಮುಖ್ಯ ಉಪಾಯಗಳು. ಕೆಲವರು ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ, ಪ್ರಯತ್ನವನ್ನು ಎಷ್ಟೋ ಸಲ ತಪ್ಪು ತಪ್ಪಾಗಿ ಮಾಡ್ತಾ ಇರ್ತಾರೆ. ಹಾಗೆ ಮಾಡಿದ್ರೂ ಪ್ರಯೋಜನವಿಲ್ಲ. ಪ್ರಯತ್ನ ಮಾಡೋದಕ್ಕೂ ಒಂದು ಕ್ರಮ ಇದೆ, ಅದನ್ನು ಯೋಗಶಾಸ್ತ್ರ ಹೇಳ್ತದೆ ಹೆಂಗೆ ಹಿಂಗೆ ಮಾಡಬೇಕು ಅಂತೇಳಿ. ಈಗ ಆನ್ಲೈನ್ ಅಧ್ಯಾಯದಲ್ಲಿ ಹಿಂದ್ಗಡೆ ಬಂದಿದೆ ಹೆಂಗೆ ಮಾಡಬೇಕು ಅಂತೇಳಿ, ಅದನ್ನು ಅರಿತು ಮಾಡಬೇಕು. ಹಾಗೆ ವೈರಾಗ್ಯವನ್ನು ಕೂಡ ಹಾಗೇನೆ, ಅದನ್ನು ಅರಿತು ಮಾಡ್ಕೋಬೇಕು. ಆವಾಗ ಮನಸ್ಸು ವಶಕ್ಕೆ ಬರ್ತದೆ, ಆವಾಗ ಅವನಿಗೆ ಒಂದು ನಿಶ್ಚಲ ಸ್ಥಿತಿಯನ್ನು ಪಡ್ಕೊಳ್ಳೋಕೆ ಸಾಧ್ಯ, ಮತ್ತು ಅದರ ಫಲವಾದ ಮುಂದಿನ ಹಂತಗಳನ್ನು ಪಡ್ಕೊಳ್ಳೋಕೆ ಸಾಧ್ಯ. ಅದರ ಫಲವಾದ ಮುಂದಿನ ಹಂತಗಳು ಅಂತಂದರೆ ಅವನು ಆನಂದವನ್ನು ಅನುಭವಿಸ್ತಾನೆ, ಏಕಾಗ್ರತೆಯಿಂದ ಮುಂದೆ ಆನಂದವನ್ನು ಅನುಭವಿಸ್ತಾನೆ, ಮತ್ತು ಎಲ್ಲ ಜೀವಗಳಲ್ಲಿರುವ ಅದ್ವಿತೀಯವಾದ ಪರಮಾತ್ಮನನ್ನು ನೋಡುವ ದೃಷ್ಟಿ ಬರ್ತಾನೆ. ಇವೆಲ್ಲ ದೊಡ್ಡ ದೊಡ್ಡ ಪ್ರಯೋಜನಗಳು ಯೋಗದಿಂದ ಮುಂದೆ ಸಿಗ್ತಕ್ಕಂಥವು, ಏಕಾಗ್ರತೆಯ ನಂತರ ಸಿಗ್ತಕ್ಕಂಥವುಗಳು. ಅವುಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಯಾರು ಉಪಾಯಗಳ ಮೂಲಕ ಪ್ರಯತ್ನಿಸ್ತಾನೆ ಅವನಿಗೆ. ಈಗ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಾಯಿತು, ಅರ್ಜುನ ಮತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದಾನೆ. ಮುಂದೆ ಅರ್ಜುನ ಉವಾಚ, ಅಯತಿ ಶ್ರದ್ಧೆಯೋಪೇತೋ ಯೋಗಾಚಲಿತ ಮಾನಸ ಅಪ್ರಾಪ್ಯ ಯೋಗ ಸಂಸಿದ್ಧಿಂ ಕಾಂಗತಿಂ ಕೃಷ್ಣ ಗಚ್ಚತಿ. ಈಗ ಒಬ್ಬ ಯೋಗ ಸಾಧಕ ತುಂಬ ಶ್ರದ್ಧೆ ಉಳ್ಳವನು, ಯೋಗದ ಬಗ್ಗೆ ತುಂಬ ಪ್ರೀತಿ ಉಳ್ಳವನು, ಯೋಗದ ಬಗ್ಗೆ ತುಂಬ ನಂಬಿಕೆ ಉಳ್ಳವನು, ಹಾಗೆ ಯೋಗದ ಗುರಿಯ ಕಡೆಯೂ ಕೂಡ ತುಂಬ ನಂಬಿಕೆ ಉಳ್ಳವನು. ಆದರೆ ಪ್ರಯತ್ನ ಅವನ ಕಡೆಯಿಂದ ತುಂಬ ಸಾಧ್ಯ ಆಗಲಿಲ್ಲ ಏನೇನು ಕಾರಣಗಳಿಂದ. ಅಯತಿ ಅಂದರೆ ಪ್ರಯತ್ನ ಸಾಕಷ್ಟು ಇದ್ದೇ ಇದ್ದವನು. ಯತಿ ಅಂತಂದರೆ ಪ್ರಯತ್ನ ಮಾಡೋನು ಅಂತ ಅರ್ಥ ಸಂಸ್ಕೃತದಲ್ಲಿ. ಅಯತಿ ಅಂತಂದರೆ ಪ್ರಯತ್ನದ ಕೊರತೆ ಉಳ್ಳವನು ಅಂತ ಅರ್ಥ. ಅಂಥವನು ಯೋಗ ಚಲಿತ ಮಾನಸ, ಅವನ ಪ್ರಯತ್ನದ ಕೊರತೆ ಕಾರಣದಿಂದ ಅವನಿಗೇನಾಗ್ಬಿಡ್ತಂತಂದರೆ ಮರಣ ಕಾಲದಲ್ಲಿ ಯೋಗದ ಸ್ಥಿತಿಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಯೋಗ ಚಲಿತ ಮಾನಸ ಆಗ್ಬಿಡ್ತಾನೆ ಅವಾಗ ಮನಸ್ಸು, ಯೋಗದಿಂದ ಎಲ್ಲೋ ಬೇರೆ ಕಡೆ ಹೋಗ್ಬಿಡ್ತದೆ,
ಪ್ರಾಣೋತ್ಕ್ರಮಣದ ಅನುಭವದಿಂದ ಮುಳುಗಿಬಿಡ್ತದೆ. ಆಗ ಅವನು ಯೋಗದ ಸಂಸಿದ್ಧಿ ಏನಿದೆ, ಮೋಕ್ಷ, ಯೋಗದ ಕೊನೆಯ ಸಂಸಿದ್ಧಿ ಮೋಕ್ಷ, ಅದನ್ನು ಪಡೆಯಲಿಕ್ಕಂತೂ ಆಗೋದಿಲ್ಲ ಅವನು. ಆವಾಗ ಅವನ ಗತಿ ಏನು, ಮುಂದೇನಾಗ್ತಾನೆ, ಕಾನ್ ಗತಿ ಕೃಷ್ಣ ಗಚ್ಚತಿ. ಅವನು ಯೋಗ ಮಾರ್ಗವನ್ನು ಗಟ್ಟಿಯಾಗಿ ಸ್ವೀಕಾರ ಮಾಡಿದ್ದರಿಂದ ಉಳಿದ ಧರ್ಮಾಚರಣೆಗಳನ್ನು ಅಷ್ಟಾಗಿ ಮಾಡಲಿಲ್ಲ. ಪರಲೋಕದ ಸಾಧನೆಗೆ ಬೇಕಾಗ್ತಕ್ಕಂಥ ಪುಣ್ಯಗಳನ್ನು, ದಾನಗಳನ್ನು, ಯಜ್ಞಗಳನ್ನು ಅದನ್ನೆಲ್ಲ ಅಷ್ಟೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಯೋಗಾಭ್ಯಾಸ ಚೆನ್ನಾಗಿ ಮಾಡಬೇಕು ಅಂತ ಇಟ್ಕೊಂಡಿದ್ದಾನೆ, ಅದನ್ನು ಇಟ್ಕೊಂಡಿದ್ದಾನೆ. ಆದರೆ ಪ್ರಯತ್ನ ಏನೇನೋ ತಡೆಗಳಾಗಿ ಪ್ರಯತ್ನ ಪೂರ್ತಿ ಆಗಲಿಲ್ಲ ಅಂತ ಮನುಷ್ಯ ಒಬ್ಬ. ಹಾಗಾಗಿ ಅವನಿಗೆ ಬೇರೆ ಪುಣ್ಯ ಇಲ್ಲದ್ರಿಂದ ಅವನು ಬೇರೆ ಸ್ವರ್ಗಾದಿ ಲೋಕಗಳಿಗೂ ಹೋಗುವಂಗಿಲ್ಲ. ಈ ಕಡೆ ಯೋಗ ಸಾಧನೆ ಪೂರ್ತಿ ಆಗದಿದ್ದರಿಂದ ಮೋಕ್ಷಕ್ಕೆ ಹೋಗ್ಲಿಕ್ಕೂ ಆಗೋದಿಲ್ಲ. ಹೀಗಾಗಿ ಅವನು ಕಚ್ಚಿನ್ನೋಭಯ ವಿಭ್ರಷ್ಟಿನ್ನಾಭ್ರಮಿವ ನಶ್ಯತಿ ಅಪ್ರತಿಷ್ಠೋ ಮಹಾಬಾಹೋ ಮೂಢೋ ಬ್ರಹ್ಮಣಪತಿ. ಉಭಯ ವಿಭ್ರಷ್ಟ ಅವನಾಗ್ತಾನೆ, ಎರಡೂ ಕಡೆಯಿಂದಲೂ ತಪ್ಪು, ಎರಡಕ್ಕೂ ಅರ್ಹನಾಗಿದೆ. ಆ ಕಡೆ ಸ್ವರ್ಗಾದಿ ಲೋಕನೂ ಸಿಕ್ಕುವುದಿಲ್ಲ, ಈ ಕಡೆ ಮೋಕ್ಷನೂ ಸಿಕ್ಕುವುದಿಲ್ಲ, ಈ ಸ್ಥಿತಿಯಲ್ಲಿ ಇರ್ತಾನೆ. ಹೀಗಾಗಿ ಅವನು ಚಿನ್ನಾಭ್ರಮಿವ ನಶ್ಯತಿ. ಅಭ್ರ ಅಂದರೆ ಮೋಡ, ಆ ಮೋಡ ವಾಯುವಿನಿಂದ ಬಿರುಗಾಳಿಯಿಂದ ಹರಡಿ ಹೋಗ್ತದೆ. ಹಾಗೆ ಇವನು ಒಂದು ನಿರ್ದಿಷ್ಟ ಗುರಿ ಹೋಗಿ ತಲುಪಲಿಕ್ಕಾಗದೆ ಅವನು ಹರಡಿದ ಚದುರಿದ ಮೋಡದ ಹಾಗೆ ಆಗ್ಬಿಡ್ತಾನೋ ಅಂತ, ಅಥವಾ ಅವನು ಆ ಬ್ರಹ್ಮನ ಮಾರ್ಗದಲ್ಲಿ ಅಂದರೆ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ನಾಶ ಹೊಂದ್ಬಿಡ್ತಾನೋ. ಅಪ್ರತಿಷ್ಠೋ ಮಹಾಬಾಹೋ ಮೂಢೋ ಬ್ರಹ್ಮಣಪತಿ. ಬ್ರಹ್ಮಣಪತಿ ಬ್ರಹ್ಮವನ್ನು ಪಡೆಯುವ ಮಾರ್ಗದಲ್ಲಿ ಆತ ನಷ್ಟನಾಗ್ಬಿಡ್ತಾನೋ, ಒಂದು ಹೋಲಿಕ್ಕೆ ಆಗದೇ ಇರೋವನಾಗ್ಬಿಡ್ತಾನೋ ಅಂತ. ಬ್ರಹ್ಮವನ್ನು ಪಡೆಯುವುದೇ ಮೋಕ್ಷವನ್ನು ಪಡೆಯುವುದು. ಬ್ರಹ್ಮ ಮತ್ತು ಮೋಕ್ಷ ಬೇರೆ ಅಲ್ಲ, ಅದರಿಂದ ಆ ಬ್ರಹ್ಮವನ್ನು ಪಡೆಯುವ ಮಾರ್ಗ ಬೇರೆ ಅಲ್ಲ, ಮೋಕ್ಷದ ಮಾರ್ಗ ಬೇರೆ ಅಲ್ಲ. ಆ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಅವರಿಗೆ ಮುಂದೆ ಹೋಗ್ಲಿಕ್ಕಾಗಲಿಲ್ಲ. ಆವಾಗ ಅವನು ಏನಾಗ್ತಾನೆ, ಅವನ ಗತಿ ಏನು ಮುಂದೆ ಜನ್ಮದಲ್ಲಿ? ಏತನ್ಮೇ ಸಂಶಯಂ ಕೃಷ್ಣ ಛೇತ್ತು ಬರಹಸ್ಯ ಶೇಷತಃ ತ್ವತನ್ಯ ಸಂಶಯಸ್ಯಾಸ್ಯ ಛೇತ್ತಾನ ಹ್ಯುಪಪದ್ಯತೆ. ಈ ಪ್ರಶ್ನೆ ನನ್ನ ಮನಸ್ಸಿಗೆ ಬಂದ್ಬಿಟ್ಟಿದೆ, ಅದರಲ್ಲಿ ಇದನ್ನು ನೀನು ಪರಿಹರಿಸಬೇಕು. ಯಾಕಂದರೆ ಈ ಪ್ರಶ್ನೆ ತುಂಬ ಸೂಕ್ಷ್ಮವಾದ ಪ್ರಶ್ನೆ, ಅದರಿಂದ ಈ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನೀನೇ ಅರ್ಹ. ಬೇರೆ ಯಾವುದಾದ್ರೂ ಋಷಿಗಳಾಗಲಿ, ಬೇರೆ ಯಾವುದಾದ್ರೂ ದೇವತೆಗಳಾಗಲಿ ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಮರ್ಥರಾಗಲಿ ಸಾಧ್ಯ ಇಲ್ಲ. ಯಾಕಂದರೆ ಇದು ಬಹಳ ಸೂಕ್ಷ್ಮವಾದ ವಿಷಯ, ಶಾಸ್ತ್ರಗಳಲ್ಲಿ ಅಷ್ಟೆಲ್ಲ ಇದ್ರ ಬಗ್ಗೆ ವಿವೇಚನೆಯೂ ನಡೆದಿಲ್ಲ. ಸ್ವಲ್ಪ ಸ್ವಲ್ಪ ನಡೆದಿದೆ, ಅಷ್ಟೆಲ್ಲ ನಡೆದಿಲ್ಲ. ಹೀಗಾಗಿ ಮರಣ ಕಾಲದಲ್ಲಿ ಯೋಗದ ಸ್ಥಿತಿಯಲ್ಲಿದ್ದು ಪ್ರಾಣತ್ಯಾಗ ಮಾಡಲಿಕ್ಕೆ ಆಗದೇ ಇದ್ದಂಥ ಮನುಷ್ಯ ಅಂಥವನು ಮುಂದೇನಾಗ್ತಾನೆ? ಯೋಗ ಮಾರ್ಗ ಸಾಧನೆಯನ್ನು ಮಾಡಿದ್ದಾನೆ, ಆದರೆ ಪೂರ್ತಿ ಆಗಲಿಲ್ಲ. ಹಾಗಾಗಿ ಅವನು ಮರಣ ಕಾಲದಲ್ಲಿ ಯೋಗದ ಸ್ಥಿತಿಯಲ್ಲಿದ್ದು ಶರೀರ ತ್ಯಾಗ ಮಾಡಲಿಕ್ಕೆ ಆಗಲಿಲ್ಲ. ಆವಾಗ ಅವನು ಮುಂದೇನಾಗ್ತಾನೆ? ಹಾಗಾಗಿ ಅರ್ಧಮರ್ಧ ಎದ್ದವರ ಕತೆ ಏನು, ಹಾಗಾದ ಯೋಗ ಮಾರ್ಗದಲ್ಲಿ ಹೊರಟರೆಂದು ಈ ಜನ್ಮದಲ್ಲಿ ಅದನ್ನು ಪೂರ್ತಿ ಮಾಡಿಕೊಳ್ಳೇಬೇಕು ಅಂತ ಏನಾದರೂ ನಿಯಮ ಇದೆಯಾ? ಅರ್ಧಮರ್ಧ ಆದರೆ ಯಾವುದು ಗತಿಯಲ್ಲ ಆಗ್ಬಿಡ್ತಾಗ ನಾವು ಆ ಮಾರ್ಗದಲ್ಲಿ ಹೋಗೋದೆ ಮಾಡೋಕ್ಕೆ ಮಾಡಯ ಅಂತ ಹಿಂಗೆ ಆಲೋಚನೆ ಮಾಡಬೇಕೆ? ಅರ್ಧಮರ್ಧ ಭಾಳ ಕಷ್ಟ ಇದ್ದಿದ್ದು ಹೋಗ್ಬಿಡ್ತದೆ, ಹೇಳಿ ಆಲೋಚನೆ ಮಾಡ್ತಲಾಗಬೇಕು, ಹಂಗೆ ಆಗ್ಬಿಡ್ತದೆಯೋ ಹೇಗೆ ಅಂತ ಅವನ ಪ್ರಶ್ನೆಯ ಒಳಗಿರುವ ಆಶೆ. ಅದಕ್ಕೆ ಭಗವಂತ ಉತ್ತರ ಕೊಡ್ತಾನೆ ಮುಂದೆ. ಶ್ರೀ ಭಗವಾನ್ ವಾಚ, ಇಲ್ಲ ಅವನಿಗೆ ದುರ್ಗತಿ ಇಲ್ಲ ಅಂತ ಉತ್ತರ ಕೊಡ್ತಾನೆ. ಅದನ್ನು ಮುಂದಿನ ಪ್ರವಚನ ತಗೊಳ್ಳೋಣ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.